हेलो फ्रेंड्स, जय अडुगे मनेगे स्वागत। इवत्ते नानु उप्पिट माड्ता इदीनि वेट लॉस दु। नानु अदक्के एनेन सामग्रिगळु तगोंडिदीनि अंत तोरिस्ता इदीनि नोडि। ओंदु बट्टल रवे तगोंडिदीनि, मल्टी ग्रीन रवे, स्वल्प कर्बेवु तगोंडिदीनि। इदु एण्णे हाक्देने माड्तेनि नानु। स्वल्प हीरिकायि, वेजिटेबल उप्पिट्टु इदु, स्वल्प हीरिकायि, स्वल्प बीन्स, टोमेटो, ईरुळ्ळि, हसी मेणसिनकाई, इदु मूलंगी ऐति, बटाटे एल्ल मूलंगी ऐति। इवेनैतल बीन्स काळदवु, बीन्स पल्तिरो बीन्स इंद काळ तगदीनि। सो इदु आमेले इदरल्लि हसिरु वटाणि मत्तु कॉर्न, निमगे एनु बेकु अदन्न हाकोबहुदु। मस्त उप्पिट माड्कोळ्ळोदु। ईग नानु ओंदु बुट्टि कायिल किट्टिदीनि नोडि। ಇದಕ್ಕೇನೆ ನಾನು ರವೆ ಹಾಕ್ತಾ ಇದೀನಿ, ಇದನ್ನ ಹುರ್ಕುತ್ತೇನೆ, ರವೆ ಹುರಿದು ತೆಗಿತೇನೆ। ಫಸ್ಟ್ ನಾನು ರವೆ ಹುರಿದು ತೆಗೆದಿದ್ದೀನಿ ನೋಡಿ। ಈಗ ಒಂದೊಂದಾಗಿ ಇದಕ್ಕೆ ಹಾಕೊಳ್ಳೋಣ ನೋಡಿ। ಎಣ್ಣೆ ತುಪ್ಪ ಏನು ಇಲ್ಲ, ವೆಟ್ ಲಾಸ್ ರೆಸಿಪಿ ಇದು, ಅದಕ್ಕೋಸ್ಕರ ಹಾಗೆ ಮಾಡ್ತಾ ಇದೀನಿ ನಾನು। ಫಸ್ಟ್ ನಾನು ಈರುಳ್ಳಿಯನ್ನು ಹಾಕೋತೀನಿ, ಒಂದು 2 ಸೆಕೆಂಡ್ ನಂತರ ಹಸಿ ಮೆಣಸಿನಕಾಯಿ ಮತ್ತೆ ಗಜ್ಜರಿ, ಉಲಂಗಿ ಇವನ್ನು ಹಾಕೋತೇನೆ ಒಂದೊಂದಾಗಿ। ನೋಡಿ ನಾನು ರವೆಕ್ಕಿಂತ ಕೈಪಲ್ಲೆನೇ ಹೆಚ್ಚು ತಗೊಂಡಿದ್ದೀನಿ, ವೆಜಿಟೇಬಲ್ ಅನ್ನು ಹೆಚ್ಚು ತಗೊಂಡಿದ್ದೀನಿ, ಯಾಕಂದ್ರೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು। ಈ ಕರಿಬೇವು ಕೂಡ ಅಷ್ಟೇ ಒಳ್ಳೆಯದು। ಫಸ್ಟ್ ಇದೆಲ್ಲ ಹಾಕೋತೀನಿ ಒಂದೊಂದೇ। ಗಜ್ಜರಿ, ಹೀರಿಕಾಯಿ, ಆಮೇಲೆ ಬೀನ್ಸ್ ಕಾಳು, ಮತ್ತೆ ಬೀನ್ಸ್ ನೋಡಿ। ಕೊನೆಯದಾಗಿ ನಾನು ಟೊಮೆಟೋನ ಹಾಕೋತಾ ಇದ್ದೀನಿ। ಈಗ ಎಲ್ಲಾನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ। ಈಗ ಉಳಿದಿರುವಂತ ಈ ಹಸಿರು ವಟಾಣಿ ಮತ್ತೆ ಕಾರ್ನ್ ಹಾಕೋಣ, ಚೆನ್ನಾಗಿ ಮಿಕ್ಸ್ ಮಾಡಿ। ಇದಕ್ಕೆ ಫಸ್ಟ್ ನಾವು ಒಂದ ಸ್ವಲ್ಪ ಉಪ್ಪು ಹಾಕಿ ಮುಚ್ಚಳ ಮುಚ್ಚಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಣ। ಟೊಮೆಟೋಕ್ಕೆ ಉಪ್ಪು ಹಾಕೋದ್ರಿಂದ ನೀರು ಬಿಡುತ್ತೆ, ಅದು ಅದಕ್ಕೋಸ್ಕರ ನಾವು ಎಣ್ಣೆ ತುಪ್ಪ ಏನು ಯೂಸ್ ಮಾಡಬೇಕಾಗಿಲ್ಲ। ಈಗಿದೆಲ್ಲ ಈ ತರ ಒಂದು ತಾಟನ್ನ ಮುಚ್ಚಿ ಮೇಲೆ ನೀರು ಹಾಕೊಳ್ಳೋಣ ನೋಡಿ। ಇದ್ರ ಮೇಲೆ ನೀರು ಹಾಕ್ತಾ ಇದ್ದೀನಿ। ಈ ನೀರು ಹಾಕೋದ್ರಿಂದ ಆ ಪ್ಲೇಟಿಗೆ ನೀರು ಹತ್ತತ್ತಲ್ಲ ಹುಗ, ಅದು ಆ ಹುಗದಿಂದ ನೀರು ಬಿದ್ದ್ಮೇಲೆ ಸೊ ಅದು ಎಲ್ಲ ತರಕಾರಿ ಬೆಂದು ಬರುತ್ತೆ। ಒಂದು 10 ನಿಮಿಷ ಮುಚ್ಚಳ ಮುಚ್ಚಿಡೋಣ। ಈಗ 5 ರಿಂದ 10 ನಿಮಿಷ ಆಗಿದೆ, ತೆಗೆದು ನೋಡೋಣ ನೋಡಿ। ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ನೀರು ಬಿಟ್ಟಿದೆ ನೋಡೋದು। ನಾವು ಇದಕ್ಕೆ ಎಣ್ಣೆ ಮತ್ತು ತುಪ್ಪ ಏನು ಯೂಸ್ ಮಾಡಿಲ್ಲ, ಹಾಗೆ ಮಾಡ್ಕೋಬಹುದು। ಮತ್ತೆ ಟೊಮೆಟೋನ ಸ್ವಲ್ಪ ಕಮ್ಮಿ ಹಾಕೋಬೇಕು, ಯಾಕಂದ್ರೆ ನಾವು ಬೆಲ್ಲ ಸಕ್ಕರೆ ಏನು ಯೂಸ್ ಮಾಡೋ ಹಾಕಿಲ್ಲ ಅದಕ್ಕೋಸ್ಕರ ನೋಡಿ। ನಾನು ಮೊದಲನೇ ನೀರು ಕಾಯಿಸಿಟ್ಕೊಂಡಿದ್ದೀನಿ ಉಪ್ಪಿಟ್ಟಿಗೆ ನೋಡಿ, ಕಾಯಿಸಿಟ್ಕೊಂಡಿದ್ದೀನಿ। ಈಗ ಪ್ಲೇಟ್ ತೆಗೆಯೋಣ, ತರಕಾರಿ ಎಲ್ಲ ಬೆಂದಿದೆ ಸೊ ಅದಕ್ಕೆ ಈಗ ನಾನು ಈ ರವೆಯನ್ನು ಸೇರಿಸ್ಕೊತೀನಿ। ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ। ಮತ್ತೆ ಈ ನೀರನ್ನ ಅದಕ್ಕೆ ಉಪ್ಪಿಟ್ಟಿಗೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕೊಳ್ಳೋಣ। ನೋಡಿ
ನಿಮಗೆ ಉದುರಾಗಿ ಬೇಕಂದ್ರೆ ಸ್ವಲ್ಪ ನೀರು ಹಾಕೊಳ್ಳಿ ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಜಾಸ್ತಿ ನೀರು ಹಾಕೊಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಳ್ಳೋಣ ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ತರಕಾರಿ ಎಲ್ಲ ಬೆಂದು ಬರುತ್ತೆ ಸ್ವಲ್ಪ ಬಿಟ್ಟು ಚೆನ್ನಾಗಿ ಆಗುತ್ತೆ ಇದು ಈಗ ನಮ್ಮ ಉಪ್ಪಿಟ್ಟು ರೆಡಿ ಆಗುತ್ತೆ ಒಂದು 10 ನಿಮಿಷ ಇದನ್ನ ಒಂದು 10 ನಿಮಿಷ ಇಡೋಣ ನೋಡಿ ಈಗ ಒಂದು 10 ನಿಮಿಷ ಆಗಿದೆ ನೋಡೋಣ ವಾವ್ ನಮ್ಮ ವೇಟ್ ಲಾಸ್ ರವೆ ಉಪ್ಪಿಟ್ಟು ರೆಡಿ ನೀವು ಇನ್ನೊಂದು ಮೆಥಡ್ ಮಾಡಬಹುದು ಈ ತರಕಾರಿ ಎಲ್ಲ ಒಂದು ಕುಕ್ಕರ್ ಒಳಗೆ ಹಾಕಿ ಒಂದು ಅಥವಾ ಎರಡು ವಿಸಿಲ್ ಮಾಡಿಸಿ ತೆಗಿಬಹುದು ಅಂದ್ರೆ ನಿಮಗೆ ಕಡಿಮೆ ನೀರು ಹಾಕೋದಕ್ಕೆ ಆಗಬಹುದು ಇದು ಇಲ್ಲಂದ್ರೆ ಜಾಸ್ತಿ ನೀರು ಹಾಕಬೇಕು ಈಗ ನಾನು ಇದನ್ನ ಗ್ಯಾಸ್ ಆಫ್ ಮಾಡ್ತೀನಿ ಒಂದು ಬೌಲ್ ಗೆ ಸರ್ವ್ ಮಾಡ್ತೀನಿ ನೋಡಿ ನಮ್ಮ ವೇಟ್ ಲಾಸ್ ಉಪ್ಪಿಟ್ಟು ರೆಡಿ ಆಗಿದೆ ಬಿಸಿ ಇದೆ ಇದು ಓಕೆ ಬಿಸಿ ಬಿಸಿಯಾದ ಒಂದು ಮಲ್ಟಿ ಗ್ರೀನ್ ರವೆದ ಉಪ್ಪಿಟ್ಟು ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಇನ್ನುವರೆಗೂ ನೀವು ನನ್ನ ಚಾನೆಲ್ ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬರ್ ಆಗಿ ನಾನು ಕಳಿಸುವಂತ ವೇಟ್ ಲಾಸ್ ರೆಸಿಪಿ ಅಥವಾ ಬೇರೆ ಬೇರೆ ವೆರೈಟಿ ರೆಸಿಪಿ ಏನ ನಿಮಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಥ್ಯಾಂಕ್ ಯು